ಹಾಯ್ ಹಲೋ ನಮಸ್ತೆ, ನನ್ನ ಸಮಸ್ತ ಕನ್ನಡದ ಕುಟುಂಬದವರಿಗೆ ನನ್ನ ಚಾನಲ್ಗಳಿಂದ ಸ್ವಾಗತ, ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚಂದ ಇದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರೂ ಮುಂದೆ ಬಂದಿದ್ದೀನಿ. ಸೊ ಹಾಗಂತ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಥವಾ ಡೈಲಿ ವ್ಲಾಗ್ ಅಂತೂ ಡೆಫಿನೆಟ್ಲಿ ಅನ್ಕೋಬೇಡಿ. ಸೊ ಜಸ್ಟ್ ಇಂಟ್ರೋ ಕೊಟ್ಟು ಹೋಗೋಣ ಅಂತ ಬಂದಿದ್ದು ಗಾಯ್ಸ್. ಆ್ಯಕ್ಚುಲಿ ತುಂಬ ದಿನ ಆಗಿದೆ. ಐ ನೋ ದಟ್ ನಾನು ಯಾವಾಗಲೂ ಓವರ್ ಪ್ರಾಮಿಸ್ ಮಾಡ್ತೀನಿ ಅಥವಾ ನಾನು ವಿಡಿಯೋನ ಕನ್ಸಿಸ್ಟೆಂಟ್ಲಿ ಮಾಡ್ತೀನಿ ಅಂತ, ಬಟ್ ಐ ಡೋಂಟ್ ನೋ ವೈ ಇಟ್ಸ್ ನಾಟ್ ಹ್ಯಾಪ್ನಿಂಗ್ ಅಂತ. ಬಿಕಾಸ್ ಲೈಕ್ ಐ ನೋ ದ ರೀಸನ್ಸ್. ಎರಡು ಮೇನ್ ರೀಸನ್ ಬಂದುಬಿಟ್ಟು, ಒಂದು ನನ್ನ ಬಿಸಿ ಶೆಡ್ಯೂಲ್. ಸೊ ಲೈಕ್ ಪ್ರಾಜೆಕ್ಟ್, ಅಸೈನ್ಮೆಂಟ್ ಅಥವಾ ಪ್ರೆಸೆಂಟೇಷನ್ ಎಲ್ಲ ಬಂದು ಒಂದು ಬಿಸಿ ಶೆಡ್ಯೂಲ್. ಸೊ ಇನ್ನೊಂದು ಬಂದು ಲೈಕ್ ನನ್ನ ಟಯರ್ಡ್ ಅಥವಾ ನನ್ನ ಲೇಸಿನೆಸ್ ಅಂತಲೇ ಹೇಳ್ಬೋದು. ಲೈಕ್ ಕಾಲೇಜಿಂದ ಬರೋದೇ ನಾನು ತುಂಬ ಟೈಮ್ ಆಗಿಬಿಡುತ್ತೆ, ನಾನು ಲೇಟಾಗಿ ಬರ್ತೀನಿ. ಸೊ ದಟ್ ಐ ಫೀಲ್ ಸೋ ಟಯರ್ಡ್ ಗೈಸ್. ಸೊ ದಟ್ ವಿಡಿಯೋ ಮಾಡಲಿಕ್ಕೆ ನನಗೆ ಆಗ್ತಾ ಇಲ್ಲ. ಇವೆರಡೇ ರೀಸನ್, ಮೇನ್ಲಿ ದಿಸ್ ಟೂ ರೀಸನ್ಸ್ ಅಂತ ನಾನು ಹೇಳ್ಬೋದು ವಿಡಿಯೋ ಮಾಡದೇ ಇರೋ ರೀಸನಿಗೆ. ಸೊ ಕ್ಷಮೆ ಇರಲಿ, ಬಿಕಾಸ್ ನಾನು ಯಾವಾಗಲೂ ಓವರ್ ಪ್ರಾಮಿಸಿಂಗ್ ಮಾಡೋದ್ರಿಂದ ನಾನು ಹೇಳ್ತಾ ಇರೋದು. ಬಟ್ ಈ ಸಲ ಓವರ್ ಪ್ರಾಮಿಸಿಂಗ್ ನಾನು ಡೆಫಿನೆಟ್ಲಿ ಮಾಡಲ್ಲ. ಸೊ ನನಗೆ ಟೈಮ್ ಆಯಿತು ಅಂತಂದರೆ ಡೆಫಿನೆಟ್ಲಿ ನಾನು ನಿಮ್ಮೆಲ್ಲರ ಜೊತೆಗೆ ಟಚಲ್ಲಿ ಇರಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ಹಾಗಂತ ನನಗೆ ಸಪೋರ್ಟ್ ಮಾಡದೇ ಇರಬೇಡಿ. ಸೊ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಐ ನೋ ಈ ಇಂಟ್ರೋ ಬಂದುಬಿಟ್ಟು ಲಾಂಗ್ ಇಂಟ್ರೋ ಆಗ್ತಾ ಇದೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಗೈಸ್, ನನಗಿನ್ನೂ ನೆನಪಿದೆ, ನಾನು ಫಸ್ಟ್ ಸೆಮ್ ಸ್ಟಾರ್ಟ್ ಆದಾಗ ಇನಾಗ್ರೇಷನ್ ಡೇಯಲ್ಲಿ, ಸ್ವಲ್ಪ ದಿನದಲ್ಲಿ ಇನಾಗ್ರೇಷನ್ ಡೇ ಫಸ್ಟ್ ವಿಡಿಯೋ ಆಗಿತ್ತು. ಸೊ ಇವಾಗ ತಾನೇ ಆಗಿತ್ತು ಅಂತ ನೆನಪಿದೆ. ಆಲ್ರೆಡಿ ಫಸ್ಟ್ ಸೆಮ್ ಮುಗಿತಾ ಬಂತು. ಲೈಕ್ ವಿ ಆರ್ ಹ್ಯಾವಿಂಗ್ ಎಕ್ಸಾಮ್ ಫ್ರಮ್ ನೆಕ್ಸ್ಟ್ ಟ್ಯೂಸ್ಡೇ ಅಂತ ಹೇಳ್ಬೋದು. ಬಟ್ ಟುಡೇ ಇಸ್ ಆಲ್ರೆಡಿ ಥರ್ಸ್ಡೇ, ಇವತ್ತು ಆಲ್ರೆಡಿ ಥರ್ಸ್ಡೇ ಆಗಿದೆ. ಸೊ ಎಕ್ಸಾಮ್ಸ್ ಇದೆ. ಸೊ ನೋಡಿ, ಲೈಕ್ ಸ್ಟಡಿ ಹಾಲಿಡೇ ಇದೆ, ಬಟ್ ಐ ಡಿಂಟ್ ಇವನ್ ಟಚ್ ಮೈ ಬುಕ್. ಟ್ರಸ್ಟ್ ಮೀ, ಐ ಡಿಂಟ್ ಇವನ್ ಟಚ್ ಮೈ ಬುಕ್. ನನ್ನ ಫ್ರೆಂಡ್ಸ್ ನೋಡ್ತಾ ಇದ್ದಾರೆ, ಪಕ್ಕ ಏ ಸುಮ್ಮನೆ ಸುಳ್ಳು ಹೇಳ್ತಿದ್ದಾಳೆ ಅಂತ ಅನ್ಕೋತಾ ಇದ್ದಾರೆ. ಬಟ್ ಸೀರಿಯಸ್ಲಿ ಐ ಡಿಂಟ್ ಇವನ್ ಟಚ್ ಮೈ ಬುಕ್. ಲೈಕ್ ಟಚ್ ಮಾಡಿದ್ದೀನಿ, ಓದೋಕ್ಕೆ ಟಚ್ ಮಾಡಿಲ್ಲ ಅಷ್ಟೇ, ಜಸ್ಟ್ ಟಚ್ ಹಂಗೆ ಇಟ್ಟಿರೋದೆಲ್ಲ ಇದೆ. ಸೊ ಯಾವ ಓದಬೇಕು ಗಾಯ್ಸ್. ಬಟ್ ನನಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಆಲ್ರೆಡಿ ಮಾಡಿರೋ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಇತ್ತು. ಬಟ್ ಐ ಡಿಂಟ್ ಹ್ಯಾವ್ ಅ ಪ್ರಾಪರ್ ಟೈಮ್ ಟು ಎಡಿಟೆಡ್ ಎಡಿಟ್ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಸ್ವಲ್ಪ ಲೇಸಿನೆಸ್ಸು ಡ್ರೌಸಿನೆಸ್ ಎಲ್ಲ ಆಗಿಬಿಟ್ಟಿತ್ತು. ಸೊ ಈಗ ಹೆಂಗೂ ಸ್ಟಡಿ ಆಲ್ರೆಡಿ ಇದೆಯಲ್ಲ, ಅಟ್ಲೀಸ್ಟ್ ಒಂದು ವೀಡಿಯೋ ಹಾಕೋಣ. ಇಟ್ಸ್ ಬೀನ್ 4 weeks ಐ ಗೆಸ್, ಲೈಕ್ 4 weeks ಆಗಿದೆ ನಾನು ವೀಡಿಯೋ ಅಪ್ಲೋಡ್ ಮಾಡಿ. ಇಟ್ಸ್ ನಾಟ್ ಗುಡ್ ಅಂತ ಅಂದ್ಬಿಟ್ಟು ನಾನು ಈ ಇಂಟ್ರೋನ ತೊಗೊಂಡು ನಿಮಗೋಸ್ಕರ ವೀಡಿಯೋ ಮಾಡ್ತಾ ಇರೋದು. ಪ್ಲೀಸ್ ಸಪೋರ್ಟ್ ಮಾಡಿ ಆಯಿತಾ, ಲೈಕ್ ಬೇಜಾರು ಮಾಡ್ಕೊಳ್ದೆ ಸಪೋರ್ಟ್ ಮಾಡಿ. ಆ್ಯಂಡ್ ಯಾ, ಸೊ ಆ ವಿಡಿಯೋನ ಹಾಕ್ತೀನಿ. ಲೈಕ್ ಆ ವಿಡಿಯೋ ಇಟ್ಸ್ ಆಲ್ ಅಬೌಟ್ ಗ್ರ್ಯಾಜುಯೇಷನ್ ಫಾರ್ ಮೈ ಸೂಪರ್ ಸೀನಿಯರ್. ನಾನು MOC ಕೂಡ ಮಾಡಿದ್ದೆ. ಲೈಕ್ ನನಗೆ ನೆನಪಿರೋ ಪ್ರಕಾರ ನಾನು PUCಯಲ್ಲಿ MOC ಆ್ಯಂಡ್ ಕಲ್ಚರಲ್ ಇವೆಂಟಿಗೆ ಆ್ಯಂಕರಿಂಗ್ ಮಾಡಿದ್ದು. ಲೈಕ್ ಫಾರ್ ಎವ್ರಿಥಿಂಗ್ PUCಯಲ್ಲಿ ನಾನೇ ಮಾಡ್ತಾ ಇದ್ದೆ, ಆಲ್ಮೋಸ್ಟ್ ಲೈಕ್ ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಆ್ಯಂಡ್ ಆಲ್ ದ ಕಲ್ಚರಲ್ ಇವೆಂಟ್ಸ್ಗಾಗಿರ್ಬೋದು. ಬಟ್ ನಂಗೆ ಡಿಗ್ರಿಯಲ್ಲಿ ಏನಂದರೆ ಏನೂ ಮಾಡಿಲ್ಲ. ಬಟ್ ಲೇಟರ್ ಐ ಗಾಟ್ ಚಾನ್ಸ್ ಇಯರ್, ಲೈಕ್ MBA ಮಾಡಬೇಕಾದ್ರೆ ಐ ಗಾಟ್ ಅ ಚಾನ್ಸ್ ಇಯರ್. ಬಟ್ ಡಿಗ್ರಿಯಲ್ಲಿ ಲೈಕ್ ಚಾನ್ಸ್ ಸಿಕ್ಕಿಲ್ಲ ಅಂತಲ್ಲ, ಬಟ್ ಐ ವಾಸ್ ಲೀಸ್ಟ್ ಬಾದರ್ಡ್, ಲೈಕ್ ಸ್ವಲ್ಪ ಲೀಸ್ಟ್ ಬಾದರ್ಡ್ ಅಂತ ಹೇಳ್ಬೋದು. ನಾನು ಅಷ್ಟು ಕಾನ್ಸಂಟ್ರೇಷನ್ ಮಾಡ್ತಾ ಇರಲಿಲ್ಲ. ಸೊ ಇವಾಗ ಚಾನ್ಸ್ ಸಿಕ್ಕಿತ್ತು, ಯಾಕೆ ಯುಟಿಲೈಸ್ ಮಾಡ್ಕೋಬಾರ್ದು ಅಂತ ಮಾಡಿದ್ದೆ. ಅದ್ರದ್ದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನೀವು ನೋಡಿ ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಎಲ್ಲ ನನ್ನ MBA ಸ್ಟೂಡೆಂಟ್ಸ್ ಅಥವಾ ಬೇರೆ ಯಾವ್ಯಾರು ಎಕ್ಸಾಮ್ಸ್ ಬರೀತಿದ್ರು ಅವರೆಲ್ಲರಿಗೂ ಆಲ್ ದ ಬೆಸ್ಟ್. ಆ್ಯಂಡ್ ಎಕ್ಸಾಮ್ಸ್ ಬಂದು ರಿಸಲ್ಟ್ ಬಂದಿರೋರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್. ಸೊ ಯಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳಿ ನಾನು ಇಂಟ್ರೋನ, ಲಾಂಗ್ ಇಂಟ್ರೋನ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಹಾಕ್ತೀನಿ. ಹಾಗೆ ಏನು ಅನ್ಕೋಬೇಡಿ ಆಯಿತಾ, ನನ್ನ ಹೆಡ್ಡಿಗೆ ಆಲ್ರೆಡಿ ಆಯಿಲ್ ಹಾಕಿ ನಾನು ವಿಡಿಯೋ ಮಾಡ್ತಾ ಇರೋದು ಇವತ್ತು ರಜಾ ಇರೋದ್ರಿಂದ. ಸೊ ಲೈಕ್ ಇಟ್ಸ್ ಮ್ಯಾಂಡೇಟರಿ ಆನ್ ಥರ್ಸ್ಡೇ ಆ್ಯಂಡ್ ಮಂಡೇ ಆ್ಯಂಡ್ ಸ್ಯಾಟರ್ಡೆ. ಸೊ ಆ್ಯಕ್ಚುಲಿ ಗಾಯ್ಸ್, ನಾನು ಇವಾಗ ಕಾಲೇಜಿಗೆ ಹೋಗ್ತಾ ಇದ್ದೀನಿ ಆಯಿತಾ. ನೋಡ್ಯೂ ಮತ್ತು ಹಾಲ್ ಟಿಕೆಟ್ನ ಇಸ್ಕೊಂಡು ಬರೋಕ್ಕೆ ನಾನು ಆಲ್ರೆಡಿ ಎಣ್ಣೆ ಹಾಕಿದ್ದೆ, ಹೌದು. ಬಟ್ ಸ್ನಾನ ಮಾಡ್ಲಿಕ್ಕೆ ಆಗಲಿಲ್ಲ, ಬಿಕಾಸ್ ಸಂಜೆ ಮಾಡು ಅಂತ ಅಮ್ಮ ಹೇಳ್ತಾ ಇದ್ರು. ಬಟ್ ಫಾರ್ ದ ಫಸ್ಟ್ ಟೈಮ್ ನಾನು ಕಾಲೇಜ್ಗೆ ಎಣ್ಣೆ ಹಾಕ್ಕೊಂಡು ಹೋಗ್ತಾ ಇರೋದು. ಲೈಕ್ ಸ್ಕೂಲಲ್ಲಿ ನಂಗೆ ನಿಜ ನೆನಪಿಲ್ಲ, ಬಟ್ ಫ್ರಮ್ PUC ಟಿಲ್ ಹಿಯರ್, ಲೈಕ್ ಟಿಲ್ MBA ನಾನು ಯಾವತ್ತೂ ಕಾಲೇಜಿಗೆ ಎಣ್ಣೆ ಹಾಕ್ಕೊಂಡು ಹೋಗಿದ್ದೇ ಇಲ್ಲ ಗಾಯ್ಸ್. ಸೊ ಇವತ್ತು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಯಾ, ಆ್ಯಸ್ ಯೂಶ್ವಲ್ ನಾನು ಮತ್ತು ಸ್ನೇಹ ಮನೆ ಹತ್ತಿರ ಇರೋದ್ರಿಂದ ಇಬ್ಬರು ಒಟ್ಟಿಗೆ ಹೋಗಿ ಇಸ್ಕೊಂಡು ಹಾಲ್ ಟಿಕೆಟ್ನ ಬರ್ತೀನಿ. ಅಲ್ಲಿ ಆದರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಗಾಯ್ಸ್, ಈ ಬ್ಲೇಸರ್ನ ಹಾಕ್ಕೊಂಡು ಹೋಗೋದು ಇದೆಯಲ್ಲ ಕಾಲೇಜ್ಗೆ, ದಟ್ ಈಸ್ ಸೀರಿಯಸ್ಲಿ ಹೆಕ್ಟಿಕ್ ಗಾಯ್ಸ್. ನಂಗೆ ಈ ಬ್ಲೇಸರ್ ಅಂದ್ರೇ ಇಷ್ಟ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಲೈಕ್ ಇದೇ ಬರೀ ಶರ್ಟಲ್ಲಿ ಇತ್ತು ಅಂತಂದರೆ ಚಂದ ಕಾಣ್ತೀನಿ, ಈ ಬ್ಲೇಸರ್ ಹಾಕ್ಕೊಂಡ್ರೆ ಹೆವಿ ಅನಿಸುತ್ತೆ ನನಗೆ. ಸೊ ಯಾ, ಏನು ಮಾಡೋಕ್ಕಾಗಲ್ಲ, ದಟ್ ಈಸ್ ರೂಲ್ಸ್. ನಮ್ಮ ಕಾಲೇಜಲ್ಲಂತೂ ಬ್ಲೇಸರ್ ಇಸ್ ಮ್ಯಾಂಡೇಟರಿ. ಎಷ್ಟು ಶೆಕೆ ಆಯ್ತು ಅಂದರೆ ನಾವು ಬ್ಲೇಸರ್ ಹಾಕ್ಕೊಂಡೇ ಇರಬೇಕು. ಆ್ಯಂಡ್ ಐ ಡಿ ಕಾರ್ಡ್ ಇಲ್ಲದೆ ಗೇಟ್ ಒಳಗೆ ಬಿಡಲ್ಲ, ಗೇಟಲ್ಲೇ ಆಲ್ರೆಡಿ ವಾಚ್ಮ್ಯಾನ್ ಅಂಕಲ್ ಆಂಟಿ ಎಲ್ಲ ಕೇಳ್ತಾ ಇರ್ತಾರೆ, ಎಲ್ಲಮ್ಮ ಐ ಡಿ ಕಾರ್ಡ್ ಅಂತ ಆ ಥರನೇ ಕೇಳ್ತಾರೆ. ಸೊ ಯಾ, ಇವಾಗ ನಾನು ಸ್ನೇಹಂಗೆ ಕಾಲ್ ಮಾಡಿಬಿಟ್ಟು ನಾನು ನಿಮಗೆ ಕಾಲೇಜಲ್ಲಿ ಸಿಗ್ತೀನಿ.
ಸೊ ಗೈಸ್, ನಾನು ಯಾಕೆ ವೀಡಿಯೋನ ಕಂಟಿನ್ಯೂ ಮಾಡಿದೆ ಅಂತ ಅಂದರೆ, ಗ್ರ್ಯಾಜುಯೇಷನ್ ಡೇದು ಏನಿದೆ ಅದು ಸ್ವಲ್ಪ ಸ್ವಲ್ಪ ಇದೆ, ಸೊ ಇಟ್ ಈಸ್ ನಾಟ್ ಸಫಿಷಿಯಂಟ್. ಅದಕ್ಕೆ ನಾನು ಸ್ವಲ್ಪ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಎಕ್ಸಾಮ್ಗೆ ಓದಿದೆಯಾ ಸ್ನೇಹ? ಇನ್ನೂ ಇಲ್ಲ, ಓದಬೇಕು. ಸ್ಟೂಡಿಯಸ್ ಗರ್ಲ್ಸ್ ಗರ್ಲ್ಸ್ ಇವಳು ಫಸ್ಟ್ ರ್ಯಾಂಕ್. ಫೋರ್ತ್ ಸೆಮ್ಮು ಸೇರ್ಸ್ ಓದಿದ್ಯಾ ತಾನೇ? ಸಿಕ್ಸ್ತ್ ಸೆಮ್ ಎಲ್ಲಿದೆ ಬ್ರೋ? ಗೈಸ್, ನಾವು ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ವಿ ಆರ್ ನಾಟ್ ಸಪೋಸ್ ಟು ಯೂಸ್ ಲಿಫ್ಟ್, ಆಯಿತಾ? ನಾವು ಲಿಫ್ಟ್ ಓಪನ್ ಮಾಡಿದೆ ಹೋಗೋಣ ಬಿಡು ಅಂತ ಎಚ್ ಓ ಡಿ ಬರ್ತಾಯಿದ್ರು ಅಂತ ಅಂದ್ಬಿಟ್ಟು ಸ್ನೇಹ ಹೇಳಿದ್ಲು. ಸೊ ಹಾಗೆ ಲಿಫ್ಟ್ ಆಫ್ ಮಾಡಿ ಹಂಗೆ ಮೆಟ್ಲಲ್ಲಿ ನಡ್ಕೊಂಡು ಹೋಗಿದ್ದಾಯಿತು. ಹಾಯ್, ಇಟ್ಸ್ ಕಮಿಂಗ್ ಗುಡ್ ಓನ್ಲಿ. ಸೊ ಗೈಸ್, ಇವಾಗ ನೋಡ್ಯೂ ಕಲೆಕ್ಟ್ ಮಾಡಿದ್ದೀವಿ. ಸೊ ನೋಡ್ಯೂಲ್ಲೆಲ್ಲ ಹಾಕಿ ಸೈನ್ ಹಾಕಿಸಿ ಹಾಲ್ ಟಿಕೆಟ್ ಕಲೆಕ್ಟ್ ಮಾಡಬೇಕು. ಹಾಯ್, ರೆಡಿನ ಎಕ್ಸಾಮ್ಗೆ? ಮುಗಿಸ್ಕೊ ರಿಜಿಸ್ಟರ್ ನಂಬರ್ನ ಎಲ್ಲ ನೋಡ್ಬಿಡ್ತಾರಲ್ಲ ನಿಮ್ಮ ರಿಸಲ್ಟ್ನ. ನೋ, ಐ ಗಾಟ್ ನೋಡ್ಯೂ, ಐ ಹ್ಯಾವ್ ಟು ಕಲೆಕ್ಟ್ ಎಚ್ ಓ ಡಿ ಸಿಗ್ನೇಚರ್ ಆಗಿ ಹಾಲ್ ಟಿಕೆಟ್ ತೊಗೋಬೇಕು. ಸ್ನ್ಯಾಪ್ ಮಾಡಬೇಡ, ಎಣ್ಣೆ ಹಾಕಿದ್ದೀನಿ ತಲೆಗೆ. ಬೇಕು ಬೇಕು ಅಂತಾನೆ ಬಂದ್ಲು. ಗೈಸ್, ಆಯ್ತಾ ಓದಿ ಪ್ರಿಪ್ರೇಷನ್? ಆಲ್ ದಿ ಬೆಸ್ಟ್. ಹಾಯ್ ಸಮೀಕ್ಷಾ. ಓ, ಯು ಗಾಟ್ ನ್ಯೂ ಸ್ಪೆಕ್ಸ್? ಇಟ್ಸ್ ಗುಡ್, ಇಟ್ಸ್ ಗುಡ್ ಆ್ಯಕ್ಚುಲಿ. ಫ್ರಮ್ ಲೆನ್ಸ್ಕಾರ್ಟ್ ಯು ಗಾಟ್? ಹೌ ಮಚ್? 1750. ನೋಡಿ ಗೈಸ್, ಹುಡುಗಿ ಮದ್ವೆ ಆಗಿದೆ, ಕಾಳು ಹಾಕ್ಬೇಡಿ ಆಯ್ತಾ? ಚಂದ ಕಾಣ್ತಾಳೆ ವ್ಲಾಗಲ್ಲಿ ಅಂದ್ಬಿಟ್ಟು ಎಚ್ ಓ ಡಿ ಹತ್ರ ಕೊಟ್ಬಿಟ್ಟು ಬರ್ತೀವಿ. ಎಚ್ ಓ ಡಿ? ನೋ, ಐ ಕಾಂಟ್. ಐ ಡೋಂಟ್ ವಾಂಟ್ ಟು ಟೇಕ್ ಅ ರಿಸ್ಕ್. ಆಂಟಿ, ಯೂಟ್ಯೂಬ್ ಅಲ್ಲಿ ಬರ್ತೀರಾ? ಯೂಟ್ಯೂಬ್ ಅಲ್ಲಿ ಬರಕ್ಕೆ ನಿಮ್ಗೇನಿಲ್ಲ ಪಾಪ ಚರ್ಗಿ. ನೋಡ್ದ ಆಂಟಿಗೆ ಅನ್ಕಂಫರ್ಟಬಲ್ ಫೀಲ್ ಆದ್ರೆ ಅದಕ್ಕೆ. ಸೊ ಆಂಟಿದ್ ಎಂತಕ್ಕೆ ವಿಡಿಯೋ ಹಾಕಲಿಲ್ಲ ಅಂದ್ರೆ ಶಿ ಶುಡ್ ನಾಟ್ ಫೀಲ್ ಅನ್ಕಂಫರ್ಟಬಲ್ ಅಲ್ವಾ? ಅದಕ್ಕೋಸ್ಕರ ಹವ್ ಯು ಸೀ ಯುವರ್ ಆಲ್ ಟಿಕೆಟ್. ಗಾಯ್ಸ್, ಝೂಮ್ ಹಾಕ್ಲ ನೋಡಿ ಅವಳ ರಿಜಿಸ್ಟರ್ ನಂಬರು. ಗಾಯ್ಸ್, ಫೈನಲಿ ವಿ ಗಾಟ್ ಅವರ್ ಆಲ್ ಟಿಕೆಟ್ ಆಯ್ತಾ? ಈಗೇನ್ ಎಕ್ಸಾಮ್ ಬರೆಯೋದೆ, ಫಸ್ಟ್ ಸೆಮ್ ಮುಗಿಸೋದೆ. ಹಾಯ್, ಹವ್ ಆರ್ ಯು? ಫೈನ್. ಚಂದ ಕಾಣ್ತಾ ಇದೆಯಾ ಇವತ್ತು? ಹೌದಾ? ಹಾಲ್ ಟಿಕೆಟ್ ಇಲ್ಲಿ ಇಸ್ಕೋಬೇಕು. ಇವಾಗ ಹೋಗಿ, ಇವಾಗ ಬಂದ್ಯಾ? ಊಟ ಮಾಡ್ದ್ಯಾ? ನಾನು ಯಾ ಎಷ್ಟೊಂದು ಕೇರ್ ಮಾಡ್ತೀನಿ ಅಲ್ಲ ನಿನ್ನ ಬಗ್ಗೆ. ಹಾಯ್ ಹೇಳ್ಬಿಡು ನಮ್ಮ ಅಣ್ಣಂದಿರ್ಗೆಲ್ಲ. ಹಾಯ್ ಹೇಳ್ಬಿಡು. ಹಾಯ್. ಸೊ ಗೈಸ್, ಆ್ಯಕ್ಚುಲಿ ಲಾಸ್ಟ್ ನಾನು ಎಮ್ ಓ ಸಿ ಮಾಡಿದ್ದು ಟೆಕ್ನಿಕಲ್ ಟಾಕ್ಗೆ ರಾಜಿ ಮೋಹನ್ ಸರ್ ಅಂತ ಬಂದಿದ್ರು ಅವ್ರದಕ್ಕೆ. ಆ್ಯಂಡ್ ಥ್ರೂ ಸ್ವಲ್ಪ ಇಂಟ್ರೋ ಹಾಕಿದ್ದೀನಿ ಬಿಕಾಸ್ ಪ್ರಾಪರ್ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಆ್ಯಸ್ ಇಟ್ ವಾಸ್ ಟೆಕ್ನಿಕಲ್ ಟಾಕ್, ವಿ ಆರ್ ನಾಟ್ ಸಪೋಸ್ ಟು ಯೂಸ್ ಮೊಬೈಲ್ ಆ್ಯಂಡ್ ಆಲ್. ಆ್ಯಂಡ್ ಆ್ಯಕ್ಚುಲಿ ಮೊಬೈಲ್ ಇಸ್ ಪ್ರೋಹಿಬಿಟೆಡ್ ಇನ್ ಆ ಕಾಲೇಜ್ ಅಂತಲೇ ಹೇಳ್ಬೋದು. ನಾವೆಲ್ಲ ಕ್ಲಾಸಲ್ಲೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಇವರೆಲ್ಲ ನನ್ನ ಫ್ರೆಂಡ್ಸು. ವೀಡಿಯೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇತ್ತು, ಮತ್ತು ತುಂಬ ಲಾಂಗ್ ಇತ್ತು ಅಂದ್ಬಿಟ್ಟು ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಏನೋ ಅನ್ಕೋಬೇಡಿ. ಆ್ಯಂಡ್ ಇಲ್ಲಿ ಎ ಸೆಕ್ಷನ್, ಬಿ ಸೆಕ್ಷನ್ ಬೋತ್ ಇನ್ಕ್ಲೂಡೆಡ್. ಬಟ್ ಬಿ ಸೆಕ್ಷನ್ ಆಬ್ವಿಯಸ್ಲಿ ನಾನು ಬಿ ಸೆಕ್ಷನ್, ಸೊ ಎಲ್ಲರಿಗೂ ಗೊತ್ತಿದೆ. ಎ ಸೆಕ್ಷನ್ ಮೆನಿ ಆಫ್ ದೆಮ್ ನೋ ಮೀ. ಸೊ ಯಾ, ಇವರೆಲ್ಲ ನನ್ನ ಫ್ರೆಂಡ್ಸು. ಆ್ಯಂಡ್ ನೋಡ್ಬೋದು. ಹಾಯ್ ಸಹನಾ, ಹಿಟ್ ಆನ್ ದ ಬೆಲ್ ಐಕಾನ್. ಸೊ ಇವರೆಲ್ಲ ನಮ್ಮ
ಸೂಪರ್ ಸೀನಿಯರ್ಸು, ಇನ್ನೂ ಬರೋದ್ರಲ್ಲಿದ್ದರು. ಬಿಕಾಸ್ ಆಬ್ವಿಯಸ್ಲಿ ಲೈಕ್ ಅವರಿಗೆಲ್ಲ ಕೆಲಸ ಇದ್ದಿರುತ್ತೆ, ಆಲ್ರೆಡಿ ಕೆಲಸ ಎಲ್ಲ ಜಾಯ್ನ್ ಆಗಿರುತ್ತೆ, ದೇ ಹ್ಯಾವ್ ಟು ಟೇಕ್ ಪರ್ಮಿಷನ್ ಆ್ಯಂಡ್ ಹ್ಯಾವ್ ಟು ಕಮ್ ಯುವರ್. ಸೊ ಅವಾಗ ತಾನೇ ಸ್ಟಾರ್ಟ್ ಆಗಿದ್ರು ಬರೋಕೆ. ಆ್ಯಂಡ್ ಈ ಅಕ್ಕ ಇದ್ದಾರೆ ಇವಾಗ ಕಾಣಿದ್ರು ನೋಡಿ, ನಾನು ಜಾಸ್ತಿ ಮಾಡೋಕ್ಕೆ ಆಗಿಲ್ಲ, ಅವ್ರು ತುಂಬ ಚೆಂದ ಮಾತಾಡ್ಸಿದ್ರು. ಆ್ಯಂಡ್ ಎಲ್ಲರೂ ಕೂಡ ಯೂಟ್ಯೂಬ್ ಬಂದಮೇಲೆ ಚೆಂದ ಹಾಯ್ ಎಲ್ಲ ಹೇಳಿದ್ರು. ನಾನು ಎಂತ ಅಂದರೆ ವಾಯ್ಸ್ನ ಕಟ್ ಮಾಡಿದ್ದೀನಿ, ಬಿಕಾಸ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಾಪಿರೈಟ್ಸ್ ಆಗುತ್ತೆ ಅಂತ ಒಂದೇ ಒಂದು ರೀಸನಿಗೆ. ಆ್ಯಂಡ್ ದೇ ವಾಸ್ ಗುಡ್, ಲೈಕ್ ಅವರು ನನ್ನ ಚಾನಲ್ದು ಐ ಡಿ ತೊಗೊಂಡು ಸಬ್ಸ್ಕ್ರೈಬ್ ಮಾಡಿದ್ರು. ಈ ಅಕ್ಕನೇ ಹಾಯ್ ಮಾಡಿದ್ರಲ್ಲ ಇವಾಗ, ಅವರು ಸಬ್ಸ್ಕ್ರೈಬ್ ಕೂಡ ಮಾಡಿದ್ರು. ಥ್ಯಾಂಕ್ ಯು. ನಾಲೆಜ್ ಗಿವ್ಸ್ ಯು ಹ್ಯುಮಿಲಿಟಿ, ಹ್ಯುಮಿಲಿಟಿ ಗಿವ್ಸ್ ಯು ಕ್ಯಾರೆಕ್ಟರ್. From character, wealth is earned. From wealth, you get righteousness. In righteousness, you will feel well-being. With this, Subhashita, I, Priyanka C, first year MBA. I, Rajita, first year MBA. Wish you all a very good morning. We take this opportunity to host today's event, as this event marks the day of celebration and happiness. It is such a grace to see you all here today. Overwhelmed with joy and so many of our young girls have obtained their MBA degree with the flying colors. So ma'am, tumba inspiring words ella kotru, solpa solpa capture maadidaru nan friends. And ivli nodabodu navu anchoring andre MOC maartta iddiddu. Professor, department of MBA, to let the swearing of oath. I request all the students to please stand up and raise your right hand with palm facing down. ಅಷ್ಟೇ ಆಗಿತ್ತು ನಮ್ದು, MOC ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಆದಷ್ಟು. ನೆಕ್ಸ್ಟ್ ನಾವು ಕೊರ್ಗಜ್ಜ ಟೆಂಪಲ್ ಹೋಗಿದ್ವಿ. ಸೊ ಗೈಸ್, ಆ್ಯಕ್ಚುಲಿ ಇವತ್ತು ನಾವು ಕೊರ್ಗಜ್ಜ ಟೆಂಪಲಿಗೆ ಬಂದಿದ್ದೀವಿ. ಲೈಕ್ ಎಷ್ಟೊಂದು ದಿನ ಆದಮೇಲೆ ಬರಬೇಕಂತ, ಎಷ್ಟೊಂದು ಸಲ ಅಂದ್ಕೊಂಡಿದ್ವಿ ಬರಬೇಕಂತ, ಬಟ್ ಬರೋಕ್ಕೆ ಆಗಲಿಲ್ಲ. ಲೈಕ್ ನನ್ನ ಜೊತೆ ಯಾರಿದ್ದಾರೆ ಗೊತ್ತಾ, ನಂದಿನಿ ಇದ್ದಾಳೆ, ತೋರಿಸ್ತೀನಿ ರೀ. ಹಾಯ್ ಬಾಯ್. ಸೊ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಹಾಕ್ತೀನಿ ಆಯ್ತಾ. ಸೊ ಕೊರ್ಗಜ್ಜ ಟೆಂಪಲಿಗೆ ಐ ವೆಂಟ್ ಫಾರ್ ದ ಫಸ್ಟ್ ಟೈಮ್. ಆ್ಯಕ್ಚುಲಿ ಹೋಗಬೇಕಂತ ತುಂಬ ಆಸೆ ಇತ್ತು, ಬಟ್ ಟೈಮ್ ಅವಾಗ ಕೊಟ್ಟು ಬಂತ ಅಂತ ಅನಿಸುತ್ತೆ. ಆ್ಯಂಡ್ ಇಟ್ ಈಸ್ ವೆರಿ ಪವರ್ಫುಲ್ ಗೈಸ್, ತುಂಬ ಪವರ್ಫುಲ್ ಅಂತ ಎಲ್ಲರೂ ಹೇಳ್ತಾರೆ, ಆ್ಯಂಡ್ ಐ ಪರ್ಸನಲಿ ಫೀಲ್ ದ್ಯಾಟ್. ಆ್ಯಂಡ್ ಅಲ್ಲಿ ವಿಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ, ಸೊ ಅದಕ್ಕೆ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಮೇಕ್ ಶೋರ್ ದ್ಯಾಟ್ ಯು ಲೈಕ್ ಆ್ಯಂಡ್ ಹಿಟ್ ದ ಬೆಲ್ ಐಕನ್ ಗೈಸ್. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಆ್ಯಂಡ್ ಶೇರ್ ಮಾಡಿ, ಆ್ಯಂಡ್ ಸಪೋರ್ಟ್ ಮಾಡೋದನ್ನು ಡೆಫಿನೆಟ್ಲಿ ಮರಿಬೇಡಿ ಗೈಸ್. ನೆಕ್ಸ್ಟ್ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಂಟಿಲ್ ದೆನ್ ಕೀಪ್ ವಾಚಿಂಗ್, ಟೇಕ್ ಕೇರ್, ಬೈ ಬಾಯ್.